ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಶಿವಲೀಲಾ ಅಲ್ಲಿ ವಿಷಯ ಬಂದ್ಬಿಟ್ಟು ಸಂಬಂಧ. ನನ್ನ ಕವನದ ಶೀರ್ಷಿಕೆ ದೀರ್ಘಾಯುಷ್ಮಾನ್ ಭವ. ಹಬ್ಬಲಿ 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 ಹಬ್ಬಿ ಗರಿಕೆಯಂತಾಗಲಿ, ಹಬ್ಬಿ ಗರಿಕೆಯಂತಾಗಲಿ ಈ ನಮ್ಮ ಬಂಧ, ಈ ನಮ್ಮ ಬಂಧ ನಮ್ಮೆಲ್ಲರ ಅನುಪಮ ಸಂಬಂಧ, ನಮ್ಮೆಲ್ಲರ ಅನುಪಮ ಸಂಬಂಧ. ಎಲ್ಲ ಸಂಬಂಧಗಳು ಬೆಲ್ಲವಾಗಿರಲಿ, ಎಲ್ಲ ಸಂಬಂಧಗಳು ಬೆಲ್ಲವಾಗಿರಲಿ, ಪ್ರೀತಿ ನಂಬಿಕೆ ವಿಶ್ವಾಸಗಳೊಂದೇ ಬೆಳೆಯಲಿ, ಪ್ರೀತಿ ನಂಬಿಕೆ ವಿಶ್ವಾಸಗಳೊಂದೇ ಬೆಳೆಯಲಿ. ನವರಾಜ್ಯ ರಾಮರಾಜ್ಯ ನಿರ್ಮಾಣವಾಗುವಂತಿರಲಿ, ನವರಾಜ್ಯ ರಾಮರಾಜ್ಯ ನಿರ್ಮಾಣವಾಗುವಂತಿರಲಿ. ಅಸೂಯೆ ದ್ವೇಷ ಮತ್ಸರಕ್ಕೆ ಬೀಗ ಜಡಿಯೋಣ, ಅಸೂಯೆ ದ್ವೇಷ ಮತ್ಸರಕ್ಕೆ ಬೀಗ ಜಡಿಯೋಣ, ಓ ಮನುಜ ಬೀಗ ಜಡಿಯೋಣ. ಚಿರಕಾಲವಾಗಿರಲಿ ಎಲ್ಲ ಸಂಬಂಧಗಳು, ಚಿರಕಾಲವಾಗಿರಲಿ ಎಲ್ಲ ಸಂಬಂಧಗಳು, ನಾಗಾಲೋಕದಲ್ಲೋಡುತ್ತಿರಲಿ ಈ ನಮ್ಮ ಬಂಧ. ದಶ ದಿಕ್ಕುಗಳಿಗೂ ಮನುಷ್ಯತ್ವದ ಪತಾಕೆ ಹಾರಿಸಿ, ದಶ ದಿಕ್ಕುಗಳಿಗೂ ಮನುಷ್ಯತ್ವದ ಪತಾಕೆ ಹಾರಿಸಿ, ಎಲ್ಲರಲ್ಲೂ ಮೌಲ್ಯಗಳನ್ನ ಉಳಿಸಿ, ಎಲ್ಲರಲ್ಲೂ ಮೌಲ್ಯಗಳನ್ನ ಉಳಿಸಿ, ಎಲ್ಲರೊಳಗೊಂದಾಗಿ ಸುಸಂಬಂಧ ಬೆಳೆಸೋಣ, ಎಲ್ಲರೊಳಗೊಂದಾಗಿ ಸುಸಂಬಂಧ ಬೆಳೆಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಶೀರ್ಷಿಕೆ ಸರಪಳಿ. ಸರಪಳಿ ಸಂಬಂಧ ಅಂದರೆ ಸರಪಳಿ ಇದ್ದ ಹಾಗೆ. ಸರಪಳಿಯ ಕೊಂಡಿಗಳು ಕಳಚದಂತೆ ಎಚ್ಚರ ವಹಿಸಬೇಕಾಗಿದೆ. ಸರಪಳಿಯ ಕೊಂಡಿ ಕಳಚಿದರೆ ಬೆಸೆಯಬಹುದು, ಆದರೆ ಅದು ಮೊಳವಿನಂತಾಗದು. ಶೆಲಿಯಪ್ಪನಹಳ್ಳಿ ಅಂತ ಒಂದು ಪುಟ್ಟ ಗ್ರಾಮ, ಒಂದು 200 ಮನೆ ನಮ್ಮೂರು, ಅವರಿಂದ ಬಂದಿದ್ದೇನೆ. ಇಲ್ಲಿಂದ 85 ಕಿಲೋಮೀಟರ್ಸ್. ನನ್ನ ಹೆಸರು ಮಹೇಶ್ ಕೊಟ್ಟಿಗೇರ್. ಕವನದ ಶೀರ್ಷಿಕೆ ಎಲ್ಲಿಗೆ ಬಂದು ನಿಂತಿವೆ. ಕವನದ ಶೀರ್ಷಿಕೆ ಎಲ್ಲಿಗೆ ಬಂದು ನಿಂತಿವೆ. ರಚನೆ ಮಹೇಶ್ ಕೊಟ್ಟಿಗೇರ್, ವಾಚನ ಮಹೇಶ್ ಕೊಟ್ಟಿಗೇರ್. ಎಲ್ಲಿಗೆ ಬಂದು ನಿಂತಿವೆ ಈ ಸಂಬಂಧಗಳು, ಎತ್ತ ಸಾಗುತ್ತಿವೆ. ತುತ್ತು ಅನ್ನಕ್ಕಾಗಿ ಗೇಣು ಬಟ್ಟೆಗಾಗಿ ಹೂರ ಬಿಟ್ಟು ಹೊಂಟಿವೆ. ಸಾವು ನೋವು ಹಬ್ಬ ಹುಣ್ಣಿಮೆಗೆ ಇಳುಕಿ ಕಣ್ಮರೆಯಾಗುತ್ತಿವೆ. ಎಲ್ಲಿಗೆ ಬಂದು ನಿಂತಿವೆ ಈ ಸಂಬಂಧಗಳು, ಎತ್ತ ಸಾಗುತ್ತಿವೆ. ವಿಷ ಉಣಿಸಿ ದವಾಖಾನೆ ದಾರಿ ತೋರಿಸಲು ತಯಾರಾಗಿ ನಿಂತಿವೆ. ಮುಖವಾಡ ಧರಿಸಿ ಮಗ್ಗುಲ ಮುಳ್ಳಾಗಿ ಚುಚ್ಚುತ್ತಿವೆ. ಮುಖವಾಡ ಧರಿಸಿ ಮಗ್ಗುಲ ಮುಳ್ಳಾಗಿ ಚುಚ್ಚುತ್ತಿವೆ. ಎಲ್ಲಿಗೆ ಬಂದು ನಿಂತಿವೆ ಈ ಸಂಬಂಧಗಳು, ಎತ್ತ ಸಾಗುತ್ತಿವೆ. ಪ್ರೀತಿ ನಂಬಿಕೆ ತುಂಬಿ ತುಳುಕಬೇಕಿದ್ದ ಸ್ನೇಹ ಸಂಬಂಧಗಳಲ್ಲಿ ಸ್ವಾರ್ಥ ಮೋಸಗಳು ಬಿದ್ದು ಹೊರಳಾಡುತ್ತಿವೆ. ಸ್ವಾರ್ಥ ಮೋಸಗಳು ಬಿದ್ದು ಹೊರಳಾಡುತ್ತಿವೆ. ಎಲ್ಲಿಗೆ ಬಂದು ನಿಂತಿವೆ ಈ ಸಂಬಂಧಗಳು, ಎತ್ತ ಸಾಗುತ್ತಿವೆ. ಕಾಲುವೆ ಅಂಚಿನ ಅರ್ಧ ಎಕರೆಗಾಗಿ ಅಣ್ಣ ತಮ್ಮಂದಿರ ಸಂಬಂಧಗಳು ಬೀದಿಯಲ್ಲಿ ಬಡಿದಾಡುತ್ತಿವೆ. ಕಾಲುವೆ ಅಂಚಿನ ಅರ್ಧ ಎಕರೆ ಭೂಮಿಗಾಗಿ ಅಣ್ಣ ತಮ್ಮಂದಿರ ಸಂಬಂಧಗಳು ಬೀದಿಯಲ್ಲಿ ಬಡಿದಾಡುತ್ತಿವೆ. ಇಲ್ಲದ ನೆಪ ಹೇಳಿ ಕಾಯ್ದೆ ಹಿಡಿದು ಬರುವ ಅಕ್ಕ ತಂಗಿಯರ ಸಂಬಂಧಗಳು ಕೋರ್ಟ್ ಮೆಟ್ಟಿಲೇರಿವೆ. ಕಾಯ್ದೆ ಹಿಡಿದು ನೆಪ ಹೇಳಿ ಬರುವ ಅಕ್ಕ ತಂಗಿಯರ ಸಂಬಂಧಗಳು ಕೋರ್ಟ್ ಮೆಟ್ಟಿಲೇರಿವೆ. ಎಲ್ಲಿಗೆ ಬಂದು ನಿಂತಿವೆ ಈ ಸಂಬಂಧಗಳು, ಎತ್ತ ಸಾಗುತ್ತಿವೆ. ಮಕ್ಕಳು ಮೊಮ್ಮಕ್ಕಳ ಸಂಬಂಧಗಳು ವಿದೇಶಕ್ಕೆ ಹಾರಿವೆ. ಅಪ್ಪ ಅಮ್ಮನ ಸಂಬಂಧಗಳು ವೃದ್ಧಾಶ್ರಮಕ್ಕೆ ಬಂದು ಬಿದ್ದಿವೆ.
ಎಲ್ಲಿಗೆ ಬಂದು ನಿಂತಿವೆ ಈ ಸಂಬಂಧಗಳು, ಎತ್ತ ಸಾಗುತ್ತಿವೆ. ಅಮೃತಕ್ಕಾಗಿ ಸಮುದ್ರ ಮಂಥನವಾದಂತೆ ಒಮ್ಮೆ ಎದೆಯೊಳಗೆ ಪ್ರೀತಿಯ ಮಂಥನವಾಗಬೇಕಿದೆ. ಸಂಬಂಧಗಳು ತಾನಾಗಿ ಪುನರುತ್ಥಾನಗೊಳ್ಳುತ್ತವೆ. ಧನ್ಯವಾದಗಳು. ಆಸಕ್ತಿಗೆ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಎನ್ನೂರು ಸಾರ್ ಅಂತ ಹೇಳಿ. ನನ್ನ ಕವನದ ಶೀರ್ಷಿಕೆ ಅಮರರಾಧೆ ಅನೀಫಾ ಅಂತಕ್ಕಂಥ ಒಂದು ಹೆಣ್ಣುಗಳ ಕುರಿತು ಬರ್ತಾ ಇದ್ದೀನಿ. ಅಮರರಾಧೆ ಅನೀಫಾ ಎನ್ನೂರು ಸಾರ್ ಅಂತ ಹೇಳಿ. ಅತ್ತೆ ಮನೆಗೆ ನೀ ಮುತ್ತೈದೆಯಾದೆ, ನಾದಿನಿಯರಿಗೆ ನಂದಾದೀಪವಾದೆ. ಅತ್ತೆ ಮನೆಗೆ ನೀ ಮುತ್ತೈದೆಯಾದೆ, ನಾದಿನಿಯರಿಗೆ ನಂದಾದೀಪವಾದೆ. ಭಾವ ಮೈದುನರಿಗೆ ಬಾಂಧವ್ಯ ಬೆಸೆದೆ, ಭಾವ ಮೈದುನರಿಗೆ ಬಾಂಧವ್ಯ ಬೆಸೆದೆ. ಸುತ್ತಮುತ್ತಳಿಗೆ ಸಹೋದರಿಯಾದೆ, ಮಾಲಿವಿಗೆ ಮಲ್ಲಮ್ಮಳಾದೆ, ಮಾಲಿವಿಗೆ ಮಲ್ಲಮ್ಮಳಾದೆ. ಬಲ್ಲಿಕಲ್ಲಿಗೆ ಬಾನದಂಬಲಿಯಾದೆ, ನಿನ್ನೆತ್ತವರೊಡಲಿಗೆ ಹಾಲ್ಗೆನೆಯಾದೆ. ಬಲ್ಲಿಕಲ್ಲಿಗೆ ಬಾನದಂಬಲಿಯಾದೆ, ನೀನೆತ್ತವರೊಡಲಿಗೆ ಹಾಲ್ಗೆನೆಯಾದೆ. ಗಂಡನಿಗೆ ಕವನದ ಶೀರ್ಷಿಕೆ ಯಾರ ಋಣವ ತೀರಿಸಲಿ. ಯಾರ ಋಣವ ತೀರಿಸಲಿ. ಎತ್ತು ಹೊತ್ತು ಸಾಕಿದ ತಂದೆ ತಾಯಿಗಳ ಋಣವನ್ನ ಹೇಗೆ ತೀರಿಸಲಿ. ಎತ್ತು ಹೊತ್ತು ಸಾಕಿದ ತಂದೆ ತಾಯಿಗಳ ಋಣವನ್ನ ಹೇಗೆ ತೀರಿಸಲಿ. ನನ್ನ ಹೊತ್ತಿರುವ ಭೂತಾಯಿಯ ಋಣವನ್ನ ಹೇಗೆ ತೀರಿಸಲಿ. ನಾ ಉಸಿರಾಡುತ್ತಿರುವ ವಾಯುವಿನ ಋಣವನ್ನ ಹೇಗೆ ತೀರಿಸಲಿ. ನನ್ನ ಅಪ್ಪಿಕೊಂಡು ಬೆಳೆಸುವ ಈ ಸಮಾಜದ ಋಣವನ್ನ ಹೇಗೆ ತೀರಿಸಲಿ. ನನಗೆ ತಿದ್ದಿ ಬುದ್ಧಿ ಹೇಳಿ ಕಲಿಸಿದ ಗುರುಗಳ ಋಣವ ನಾ ಹೇಗೆ ತೀರಿಸಲಿ. ಜೀವರಾಶಿಗಳಿಗೆ ಸಂಜೀವಿನಿ ಗಂಗಾಜಲದ ಋಣವ ನಾ ಹೇಗೆ ತೀರಿಸಲಿ. ಯಾರ ಋಣವ ಹೇಗೆ ತೀರಿಸಲಿ. ನಾ ಭಾರತಾಂಬೆಯ ಮಕ್ಕಳ ರಕ್ಷಣೆ ಮಾಡುತ್ತಿರುವ ಕೆಚ್ಚೆದೆಯ ಯೋಧರ ಋಣವನ್ನ ಹೇಗೆ ತೀರಿಸಲಿ. ನಿಸ್ವಾರ್ಥದಿಂದ ಹೊಲ ಗದ್ದೆಯಲ್ಲಿ ಕೆಲಸ ಮಾಡುವ ಆ ಶ್ರಮಜೀವಿ ರೈತನ ಋಣವನ್ನ ಹೇಗೆ ತೀರಿಸಲಿ. ನಮ್ಮ ಅಗತ್ಯ ವಸ್ತುಗಳ ತಯಾರಿಸಲು ಶ್ರಮಿಸಿದ ಕುಶಲ ಕರ್ಮಿಗಳ ಋಣವ ನಾ ಹೇಗೆ ತೀರಿಸಲಿ. ಪ್ರಕೃತಿ ಮಡಿಲಲ್ಲಿ ನಾ ಬೆಳೆಯುತ್ತಿರುವೆನು, ಆ ನಿಸರ್ಗ ದೇವತೆಯ ಋಣವನ್ನ ಹೇಗೆ ತೀರಿಸಲಿ. ಎಲ್ಲೋ ಹುಟ್ಟಿ ಕೈ ಹಿಡಿದು ಬಂದ ನನ್ನ ಸಂಗಾತಿಯ ಋಣವನ್ನ ಹೇಗೆ ತೀರಿಸಲಿ. ಯಾರ ಋಣವನ್ನ ಹೇಗೆ ತೀರಿಸಲಿ. ಈ ಮೇಲಿನವರೆಗೆ ಕೈ ಹಿಡಿದು ನಮಸ್ಕರಿಸುವೆ, 7 ಜನ್ಮದಲ್ಲಿ ತೀರಿಸಲಾಗದು ಈ ನಿಮ್ಮ. ಅರಿವಿನ ಬಾಳಭಂಗ. ಪ್ರಕೃತಿಯ ಮಡಿಲೊಳಗೆ ಸಂಬಂಧವು ಒಂದು ಅಮೃತ ಧಾರೆಯ ಅನುಬಂಧ. ಈ ಮನುಷ್ಯ ಜನ್ಮದ ಋಣಬಂಧವು ಹೃದಯಗಳ ಬೆಚಗೆಯ ಅನುಬಂಧ. ಪುರಾಣಿ ಇತಿಹಾಸ ಪುಟದಲ್ಲಿ ಹಾರದಂತೆ ಮನಸ್ಸು ಗಂಧರದೊಳಗೆ ಬೆಸದಿಹರು ಪ್ರೀತಿ ನಂಬಿಕೆಯ ಮಾನವೀಯ ವ್ಯಕ್ತಿತ್ವ ವಿಕಸನದ ಬೆಳಕಿನ ಈ ಮಲ್ಲಿಗೆ ನಾಡಿನ ಬರಗಾರರ ಈ ಅನುಬಂಧ. ಅರಿವಿನ ತಿಳಿ ಬದುಕಿನ ನಡೆ ನುಡಿಯು ಗಟ್ಟಿಗೊಳಿಸಿಹರು ಜಂಜಡವೆಂಬ ಈ ಸಂಸಾರದಲ್ಲಿ ಬೆರೆತು ಬಾಳುವ ಬಿಡಿಸಲಾರದ ಅನುಬಂಧ. ಸ್ವತಂತ್ರ ಬೇಕು ಈ ಮನುಷ್ಯ ಜನ್ಮಕ್ಕೆ, ಆದರೆ ಬಂಧ ಉರುಳಾಗುವಂತಾಗದೆ ಕರ್ತವ್ಯ ಪಾಲಿಸಿ ನಡೆದರೆ ಇದುವೇ ಶ್ರೇಷ್ಠ ಜನ್ಮದ ಅನುಭಾವದ ಅನುಬಂಧದ ನಮ್ಮ ಬಾಳು ಶ್ರೇಷ್ಠ ಜನ್ಮದ ಸಾರ್ಥಕತೆಯ ಅನುದಿನದಿಂದ ಕಹಿ ಸಿಹಿ ನೋವು ನಲಿವ ಬಾಳಿನ ಗಟ್ಟಿತನದ ಈ ಜೀವವು ಧನ್ಯವಲ್ಲವೇ ಮನಸ್ಸು ಗಂಧರಗಳಲ್ಲಿ. ನನ್ನ ಹೆಸರು ಎಚ್.ಎಂ. ಕುಬ್ರೆ ಅಂತೇಳಿ. ನಾವು ಹಿರೇರಿಂದ ಬಂದಿದ್ದೇವೆ. ನನ್ನ ಕವನ ಶೀರ್ಷಿಕೆ ಎತ್ತ ಸಾಗಿದೆ ಸಮಾಜ. ಕವನದ ಶೀರ್ಷಿಕೆ ಎತ್ತ ಸಾಗಿದೆ ಸಮಾಜ. ವಿವೇಚನೆ ಇಲ್ಲವಾಗಿದೆ. ಮೊಬೈಲ್ ಗೇಳು ಜೋರಾಗಿದೆ.
ಸಂಬಂಧಗಳೇ ಅಳಸಲಾಗಿದೆ, ಸಂಬಂಧಗಳೇ ಅಳಸಲಾಗಿದೆ, ಏನೂ ಅರಿಯದೆ ತಿಳಿಯಲಾಗಿದೆ, ಏನೂ ಅರಿಯದೆ ತಿಳಿಯಲಾಗಿದೆ. ಯಾರಿಗೆ ಯಾರೂ ಇಲ್ಲವಾಗಿದೆ, ಮಾತಿನ ಮನೆಯ ಗೂಡಾಗಿದೆ. ಯಾರಿಗೆ ಯಾರೂ ಇಲ್ಲವಾಗಿದೆ, ಮಾತಿನ ಮನೆಯ ಗೂಡಾಗಿದೆ. ಮೇಲು ಕೀಲುಗಳು ನೃತ್ಯ ಮಾಡಿವೆ, ಮೇಲು ಕೀಲುಗಳು ನೃತ್ಯ ಮಾಡಿವೆ. ಜಾತಿ ವೈಷಮ್ಯ ಮನೆ ಮಾತಾಗಿದೆ, ಜಾತಿ ವೈಷಮ್ಯ ಮನೆ ಮಾತಾಗಿದೆ. ಗುರು ಹಿರಿಯರ ಉದಾಸೀನವಾಗಿದೆ, ಗುರು ಹಿರಿಯರ ಉದಾಸೀನವಾಗಿದೆ. ವಿಲಾಸಿ ಜೀವನ ಜನಜನಿತವಾಗಿದೆ, ವಿಲಾಸಿ ಜೀವನ ಜನಜನಿತವಾಗಿದೆ. ಸಹನಶೀಲತೆ ಮರೆಯಾಗಿದೆ, ಸಹನಶೀಲತೆ ಮರೆಯಾಗಿದೆ. ಡಾಂಬಿಕತೆ ಮನೆ ಮಾತಾಗಿದೆ, ಡಾಂಬಿಕತೆ ಮನೆ ಮಾತಾಗಿದೆ. ಮೂಗು ಮುರಿಯುವಿಕೆ ಜೋರಾಗಿದೆ, ಮೂಗು ಮುರಿಯುವಿಕೆ ಜೋರಾಗಿದೆ. ಸಹೋದರತ್ವ ಮರೆಯಾಗಿದೆ, ಸಹೋದರತ್ವ ಮರೆಯಾಗಿದೆ. ಯಾರಿಗೆ ಯಾರು ಇಲ್ಲವಾಗಿದೆ, ಯಾರಿಗೆ ಯಾರು ಇಲ್ಲವಾಗಿದೆ. ಸಂಬಂಧಗಳು ಅಳಸಲಾಗಿದೆ, ಸಂಬಂಧಗಳು ಅಳಸಲಾಗಿದೆ. ಕಾಕ ಕಾಕಿ ದೊಡ್ಡ ದೊಡ್ಡಿ ಇಲ್ಲವಾಗಿದೆ, ಕಾಕ ಕಾಕಿ ದೊಡ್ಡ ದೊಡ್ಡಿ ಇಲ್ಲವಾಗಿದೆ. ಅತ್ತೆ ಮಾವ ಅಣ್ಣ ತಮ್ಮ ಅಕ್ಕ ತಂಗಿ ಮರೆಯಾಗಿದೆ, ಅತ್ತೆ ಮಾವ ಅಣ್ಣ ತಮ್ಮ ಅಕ್ಕ ತಂಗಿ ಮರೆಯಾಗಿದೆ. ಅಂಕಲ್ ಆಂಟಿ ಜನಜನಿತವಾಗಿದೆ, ಅಂಕಲ್ ಆಂಟಿ ಜನಜನಿತವಾಗಿದೆ. ಅಜ್ಜ ಅಜ್ಜಿಯರ ಒಡನಾಟ ಇಲ್ಲವಾಗಿದೆ, ಅಜ್ಜ ಅಜ್ಜಿಯರ ಒಡನಾಟ ಇಲ್ಲವಾಗಿದೆ. ಸಂಬಂಧಗಳ ಸ್ಮರಣೆ ಇಲ್ಲವಾಗಿದೆ, ಸಂಬಂಧಗಳ ಸ್ಮರಣೆ ಇಲ್ಲವಾಗಿದೆ. ಊರು ಕೇರಿ ಮರೆಯಲಾಗಿದೆ, ಊರು ಕೇರಿ ಮರೆಯಲಾಗಿದೆ. ಸಂಬಂಧಗಳ ಬೆಸುಗೆ ಆಗಬೇಕಿದೆ, ಸಂಬಂಧಗಳ ಬೆಸುಗೆ ಆಗಬೇಕಾಗಿದೆ. ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ತಿಳಿಸಬೇಕು. ಕವಿತೆಯ ಶೀರ್ಷಿಕೆಯ ಹೆಸರು ಯೂನುಸ್ ಅಹಮದ್ ಕಲ್ಕೆಲಿ. ಕವಿತೆಯ ಹೆಸರು ಅಮ್ಮ. ಅಮ್ಮ ನಿನ್ನ ಉಸಿರಿನೊಂದಿಗೆ, ಅಮ್ಮ ನಿನ್ನ ಉಸಿರಿನೊಂದಿಗೆ ನನಗೊಂದು ಉಸಿರ ಕೊಟ್ಟೆ ನೀನು. ಆ ಉಸಿರಿನೊಂದಿಗೆ ಹೆಸರನ್ನಿಟ್ಟೆ, ತುತ್ತು ಅನ್ನ ಕೊಟ್ಟು ಸಾಕಿ ಬೆಳೆಸಿದೆ ನೀನು. ನಾ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಿನ್ನ ಮಡಿಲ ಕೂಸು ನಾನು. ನಿನ್ನ ಋಣವ ತೀರಿಸಲು ಸಾಧ್ಯವೇ, ನಿನ್ನ ಎಂದಿಗೂ ಮರೆಯಲಾಗದು ಅಮ್ಮ. ಈ ಸ್ವಾರ್ಥ ಪ್ರಪಂಚದಲ್ಲಿ ನಿನ್ನ ನಿಸ್ವಾರ್ಥ ಪ್ರೀತಿಗೆ ಬೆಲೆ ಕಟ್ಟಲಾಗದು ಅಮ್ಮ. ನಾ ಪೂಜಿಸೋ, ನಮಸ್ಕರಿಸೋ, ಪ್ರೀತಿಸೋ. ಅದರ್ರಿ ಅವರ ಮೇನ್ ಇರೋದು. ಅದು ಶೀರ್ಷಿಕೆ ನಾನು ನೀಡಿಲ್ಲ, ಶೀರ್ಷಿಕೆ ನೀಡಿಲ್ಲ, ಶೀರ್ಷಿಕೆ ನೀಡಿಲ್ಲ. ಅದ್ಯಾಕೋ ಎಲ್ಲರೂ ಅಳುತ್ತಿದ್ದಾರೆ, ಅದಾಕೋ ಎಲ್ಲರೂ ಅಳುತ್ತಿದ್ದಾರೆ. ನಾನು ಹಾಗೆಯೇ ಮಲಗಿದ್ದೇನೆ, ಮುಂದೆ ಕೂತಿದ್ದಾರೆ. ನಾನು ಮಲಗಿರುವುದನ್ನು ನೋಡದೆ ಲಬಲಬನೆ ಬಾಯಿ ಬೆಳಕೊಳ್ಳುತ್ತಿದ್ದಾರೆ, ನಾನು ಮಲಗಿರುವುದನ್ನು ನೋಡದೆ ಲಬಲಬನೆ ಬಾಯಿ ಬೆಳಕೊಳ್ಳುತ್ತಿದ್ದಾರೆ. ಅಷ್ಟು ಗದ್ದಲವಿದೆ, ಅದ್ಯಾಕೋ ಗಾಢ ನಿದ್ರೆಗೆ ಹೋಗಿಬಿಟ್ಟಿದ್ದೆ. ಅಷ್ಟು ಗದ್ದಲವಿದೆ, ಆದರೂ ನಾನು ಗಾಢ ನಿದ್ರೆಗೆ ಹೋಗಿಬಿಟ್ಟಿದ್ದೆ. ಎಚ್ಚರವಾಗಬಹುದೆಂಬ ಸಾಮಾನ್ಯ ಜ್ಞಾನವೂ ಇಲ್ಲದೆ ಬಡಿ ಬಡಿದು ಎಬ್ಬಿಸುವ ಯತ್ನ ಮಾಡುತ್ತಿದ್ದಾರೆ. ಅವರೆಲ್ಲರೂ ಯತ್ನ ಮಾಡುತ್ತಿದ್ದಾರೆ, ಆದರೆ ನಾನಂತೂ ಅಂಜಲಿಲ್ಲ, ಅಳುಕಲಿಲ್ಲ. ಹಾಗೆಯೇ ಗಂಭೀರವಾಗಿ ಮರೆಯಬಿಟ್ಟಿದ್ದೆ. ಬೇರೆಯವರೆಲ್ಲ ಕರೆ ಮಾಡಿದ್ದಾರೆ, ಬೇರೆಯವರಿಗೂ ಕರೆ ಮಾಡಿದ್ದಾರೆ. ಬ್ರೆಡ್ ಹಣ್ಣು ತರುವ ಸಂಪ್ರದಾಯ ಅದ್ಯಾಕೋ ಬದಲಾಗಿತ್ತೇನು. ಬದಲಿಗೆ ಹಾರ, ಕಾಯಿ, ಊದುಬತ್ತಿಗಳನ್ನು ತಂದಿದ್ದಾರೆ. ಘಮಿಸುವ ಆಗರಬತ್ತಿಗಳು ಸಹ ಇದ್ದವು. ಆದರೆ ಬದುಕು ಆಗ ಅಷ್ಟು ಘಮವಾಗಿರಲಿಲ್ಲ, ಬದುಕು ಆಗ ಅಷ್ಟು ಘಮವಾಗಿರಲಿಲ್ಲ. ಅಯ್ಯೋ ಶಿವ ಶಿವ, ಹೇಳತೀರದ ಜನವರು ಸ್ನಾನ ಮಾಡಿಸಿದರು, ಹೊಸ ಉಡುಗೆಗಳನ್ನು ತೊಡಿಸಿದರು, ಗಂಧ ಕುಂಕುಮ ಇದನ್ನೂ ಸಹ ಇಟ್ಟೇ ಬಿಟ್ಟರು. ಮತ್ತೆ ಸನ್ಮಾನಕ್ಕಿಂತ ಹೆಚ್ಚು ಹಾರಗಳನ್ನೇ ತೊಡಿಸಿದರು, ಒಮ್ಮೆಲೇ ಹಾಕಿದರು. ನಾನು ತೀರಾ ಖುಷಿಯಾಗಿ ಬಿಟ್ಟೆ. ಇದ್ದಾಗ ಬರೀ ಒಂದೇ ಹಾರ ಹಾಕುತ್ತಿದ್ದಾರೆ. ಆ ಕಡೆ ಮನೆಯವರೆಲ್ಲ ಹಪಹಪಿಸುತ್ತಿದ್ದಾರೆ. ಬಂಧು ಬಳಗ ಮಾಡಿದ ಕರ್ಮ ಫಲಗಳ ಬಗ್ಗೆ ಕೊಂಡಾಡುತ್ತಿದ್ದಾರೆ. ಇತ್ತ ನಿಷ್ಠೂರವಾದವರು ಬೈದು ಶಪಿಸುತ್ತಿದ್ದಾರೆ.
ಜೊತೆ ಹುಟ್ಟಿದವರು ಈಗಲೇ ಆಸ್ತಿ ಪಾಲಿನ ವಿಚಾರ ಮಾಡುತ್ತಿದ್ದಾರೆ. ಅಲ್ಲಿ ಅವ್ವ ಮತ್ತು ಅಪ್ಪ ಎಂಬ ಪದ ಮಾತ್ರ ಬದುಕಿಗೆ ಕಳಚಿ ಹೋಯಿತು ಎನ್ನುವಷ್ಟರ ಮಟ್ಟಿಗೆ ಬಿಕ್ಕಿ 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 ಅಳುತ್ತಿದ್ದಾರೆ. ಆಗಲೇ ಎಚ್ಚರವಿಲ್ಲದೆ ಮಲಗಿದ್ದ ನನ್ನ ಕಣ್ಣು ಒದ್ದಿಯಾಗಬೇಕಿದ್ದವು. ತಾಯಿಯ ಕರುಳು, ತಂದೆಯ ಮಮತೆ ಅದೆಷ್ಟಿರಬಹುದು. ಅಷ್ಟು ಘಟನೆಗಳ ನಡುವೆ ಹಲಗೆ, ಶಂಖ, ಪಟಾಕಿಗಳೊಂದಿಗೆ ಶವಯಾತ್ರೆ ಸಾಗಿತು. ಸತ್ವವಿಲ್ಲದ ಶರೀರಕ್ಕೆ ಸತ್ವವಿಲ್ಲದ ಪುರಿಯೇ ಎನ್ನುವಂತೆ ದಾರಿಯುದ್ದಕ್ಕೂ ಚೆಲ್ಲಿದರು. ಸುಡುಗಾಡು ಬಂತು. ಚಿತೆಗೂ ಸಹ ದೇಹವನ್ನಿಟ್ಟರು. ಹತ್ತಿದ ಬೆಂಕಿ ಹೇಳುತ್ತಿತ್ತು. ನಂದು ತಂದು ತನ್ನವರು ಎನ್ನುತ್ತಿದ್ದ ಆ ಬಂಧವೆಲ್ಲಿ? ಕೊನೆಗೆ ನೀ ಗಳಿಸಿಟ್ಟ ಆ ಸಂಬಂಧಗಳ ಆ ಮನುಷ್ಯರೆಲ್ಲರೂ ನಿನ್ನ ದರ್ಶನಕ್ಕೆ ಬಂದರಲ್ಲ. ಇದಕ್ಕಿಂತ ಮಿಗಿಲಾಗಿದ್ದು ಮತ್ತೇನಿದೆ? ಇದಕ್ಕಿಂತ ಮಿಗಿಲಾದದ್ದು ಮತ್ತೇನಿದೆ? ತನ್ನದಾದರೂ ಯಾವುದು ಒಳಿತು ಕೇಳು ಅಷ್ಟೇ. ನೀ ಗಳಿಸಿದ ವ್ಯಕ್ತಿಗಳಷ್ಟೇ, ಒಳ್ಳೆಯ ಹೃದಯಗಳಷ್ಟೇ. ಹೃದಯ ಸಂಬಂಧಕ್ಕಿಂತ, ರಕ್ತ ಸಂಬಂಧಕ್ಕಿಂತ ಹೃದಯ ಸಂಬಂಧವೇ ಶ್ರೇಷ್ಠ ಎಂಬುದು ಮತ್ತೆ ಮತ್ತೆ